ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಕಾಡಿನಲ್ಲಿ ಗರ್ವದಿಂದಿರುವ ಸಿಂಹವಿತ್ತು. ಈ ಕಾಡಿನಲ್ಲಿ ನಾನು ಮಾತ್ರ ರಾಜ, ಇನ್ನೊಬ್ಬನಿಗೆ ಇಲ್ಲಿ ಜಾಗವಿಲ್ಲ. ಮಹಾರಾಜ, ನದಿಯ ಬಳಿ ಇನ್ನೊಂದು ಸಿಂಹ ಬಂದಿದೆ. ಏನು? ನನ್ನ ರಾಜ್ಯದಲ್ಲಿ ಮತ್ತೊಂದು ಸಿಂಹ? ನಾನು ಇದನ್ನು ಸಹಿಸುವುದಿಲ್ಲ. ಸಿಂಹನು ನದಿಯ ಬಳಿ ಹೋದಾಗ ತನ್ನ ಪ್ರತಿಬಿಂಬವನ್ನು ನೋಡಿ ಅದನ್ನು ಇನ್ನೊಂದು ಸಿಂಹ ಎಂದು ಭಾವಿಸಿತು. ಓ ಸಿಂಹ, ಇಲ್ಲಿ ನಿನಗೆ ಸ್ಥಳವಿಲ್ಲ, ಹೊರಟು ಹೋಗು. ಸಿಂಹನು ನೀರಿನಲ್ಲಿ ಜಿಗಿದುಕೊಂಡಿತು, ಆದರೆ ಅಲ್ಲಿ ಮತ್ತೊಂದು ಸಿಂಹ ಇರಲಿಲ್ಲ. ಅವನು ತನ್ನ ಪ್ರತಿಬಿಂಬವನ್ನು ಮಾತ್ರ ಕಂಡಿದ್ದ. ಪಾಠವೇನೆಂದರೆ, ಅಹಂಕಾರ ಕಣ್ಣಿಗೆ ಮೋಸ ಮಾಡುತ್ತದೆ. ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಕಾಡಿನಲ್ಲಿ ಗರ್ವದಿಂದಿರುವ ಸಿಂಹವಿತ್ತು. ಈ ಕಾಡಿನಲ್ಲಿ ನಾನು ಮಾತ್ರ ರಾಜ, ಇನ್ನೊಬ್ಬನಿಗೆ ಇಲ್ಲಿ ಜಾಗವಿಲ್ಲ. ಮಹಾರಾಜ, ನದಿಯ ಬಳಿ ಇನ್ನೊಂದು ಸಿಂಹ ಬಂದಿದೆ. ಏನು? ನನ್ನ ರಾಜ್ಯದಲ್ಲಿ ಮತ್ತೊಂದು ಸಿಂಹ? ನಾನು ಇದನ್ನು ಸಹಿಸುವುದಿಲ್ಲ. ಸಿಂಹನು ನದಿಯ ಬಳಿ ಹೋದಾಗ ತನ್ನ ಪ್ರತಿಬಿಂಬವನ್ನು ನೋಡಿ ಅದನ್ನು ಇನ್ನೊಂದು ಸಿಂಹ ಎಂದು ಭಾವಿಸಿತು. ಓ ಸಿಂಹ, ಇಲ್ಲಿ ನಿನಗೆ ಸ್ಥಳವಿಲ್ಲ, ಹೊರಟು ಹೋಗು. ಸಿಂಹನು ನೀರಿನಲ್ಲಿ ಜಿಗಿದುಕೊಂಡಿತು, ಆದರೆ ಅಲ್ಲಿ ಮತ್ತೊಂದು ಸಿಂಹ ಇರಲಿಲ್ಲ. ಅವನು ತನ್ನ ಪ್ರತಿಬಿಂಬವನ್ನು ಮಾತ್ರ ಕಂಡಿದ್ದ. ಪಾಠವೇನೆಂದರೆ, ಅಹಂಕಾರ ಕಣ್ಣಿಗೆ ಮೋಸ ಮಾಡುತ್ತದೆ.